ಇಲ್ಲಿ ಕೇಳು, ಮೊದಲಿಗೆ ಎದ್ದು ಕೂತ್ಕೋ. ಸಾಕು ಮಾಡು ಈ ನಿನ್ನ ಪರಿಸ್ಥಿತಿಯನ್ನ ನೋಡಿ ನೀನೇ ಕಣ್ಣೀರು ಹಾಕೋ ಜಾಯಮಾನ. ನನ್ನ ಹಣೆ ಬರಹ ಸರಿಯಿಲ್ಲ, ನನಗೆ ಯಾರೂ ಸಪೋರ್ಟ್ ಮಾಡ್ತಿಲ್ಲ, ನಾನು ಮಿಡ್ಲ್ ಕ್ಲಾಸ್ ಅಂತ ಯಾರು ಹೇಳಿದ್ದು ಈ ಮಾತುಗಳನ್ನ? ನಿನ್ನ ಸೋಮಾರಿತನಕ್ಕೆ ನೀನೇ ಕೊಟ್ಕೊಳ್ತಿರೋ ಸಮಾಧಾನ ಇದು. ನಿನ್ನ ಸುತ್ತಮುತ್ತ ಇರೋ ಜನ ನಿನ್ನನ್ನು ತುಳಿಯೋಕೆ ರೆಡಿ ಆಗ್ತಿದ್ದಾರೆ, ನೀನು ಮಾತ್ರ ಅವರಿಂದ ಒಳ್ಳೆಯದನ್ನ ನಿರೀಕ್ಷಿಸ್ತಾ ಇದ್ದೀಯಾ? ಈ ಪ್ರಪಂಚದಲ್ಲಿ ಯಾರೂ ಬಂದು ನಿನ್ನ ಉದ್ಧಾರ ಮಾಡಲ್ಲ. ನಿನ್ನ ಲೈಫ್ ಬದಲಾಗಬೇಕೆಂದರೆ ನೀನು ಬದಲಾಗಬೇಕು. ನಿನ್ನ ಕಣ್ಣಲ್ಲಿರೋ ಆ ಸೋಮಾರಿತನದ ನಿದ್ದೆಯನ್ನ ಇವತ್ತೇ ಕಿತ್ತು ಬಿಸಾಕು. ನೀನು ಕೇವಲ ಬದುಕಿ ಸಾಯೋಕೆ ಬಂದಿಲ್ಲ, ಬದಲಾಗಿ ಈ ಜಗತ್ತಿಗೆ ನೀನು ಏನು ಅಂತ ತೋರಿಸೋಕೆ ಬಂದಿದ್ದೀಯಾ? ಅವಮಾನ ಆಗಿದೆಯಾ? ನಂಬಿದವರು ನಿನ್ನನ್ನು ರಿಜೆಕ್ಟ್ ಮಾಡಿದ್ದಾರಾ? ನಿನ್ನ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿ ಜನ ನಕ್ಕಿದ್ದಾರಾ? ಆ ಹಲ್ಲು ಕಚ್ಚಿ ನಗಾಡಿದ ಮುಖಗಳನ್ನು ನೆನಪಿಟ್ಟುಕೋ. ಅವರ ಜೊತೆ ಜಗಳ ಆಡಬೇಡ, ನಿನ್ನ ಎನರ್ಜಿ ವೇಸ್ಟ್ ಮಾಡಬೇಡ. ಸೈಲೆಂಟ್ ಆಗಿ ನಿನ್ನ ರೂಮ್ ಬಾಗಿಲು ಲಾಕ್ ಮಾಡು. ಆ ಒಂದೊಂದು ಅವಮಾನದ ಮಾತುಗಳು ನಿನ್ನ ಮೆದುಳಿನಲ್ಲಿ ಬೆಂಕಿಯಂತೆ ಉರಿಯುತ್ತಿರಬೇಕು. ಆ ಬೆಂಕಿಯನ್ನ ನಿನ್ನ ಪರಿಶ್ರಮದ ಇಂಧನವನ್ನಾಗಿ ಬೆಳೆಸು. ಇಡೀ ಪ್ರಪಂಚ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ನೋಡ್ತಾ ಟೈಮ್ ವೇಸ್ಟ್ ಮಾಡ್ತಾ ಇರುವಾಗ ನೀನು ನಿನ್ನ ಸ್ಕಿಲ್ಸ್ ಅನ್ನು ಇಂಪ್ರೂವ್ ಮಾಡ್ತಾ ಇರಬೇಕು. ನಿನ್ನ ಬೆವರು ಹನಿಯ ಒಂದೊಂದು ಹನಿಗೂ ಈ ಇತಿಹಾಸ ಲೆಕ್ಕ ಕೇಳುತ್ತೆ. ಇವತ್ತೇ ನಿನ್ನ ಕೊನೆಯ ಸಾಧಾರಣ ದಿನ ಆಗಿರಬೇಕು. ನಿನ್ನ ಪರಿಶ್ರಮದ ಸೌಂಡ್ ಎಷ್ಟು ಸೈಲೆಂಟ್ ಆಗಿರಬೇಕೆಂದರೆ ಪಕ್ಕದಲ್ಲಿರೋನಿಗೂ ಗೊತ್ತಾಗಬಾರದು. ಆದರೆ ರಿಸಲ್ಟ್ ಬಂದಾಗ ಇಡೀ ಜಗತ್ತೇ ನಿಬ್ಬೆರಗಾಗಿ ನಿನ್ನತ್ತ ನೋಡಬೇಕು. ಗುಂಪಿನಲ್ಲಿ ಬರೋದು ಕುರಿಗಳು, ಒಬ್ಬಂಟಿಯಾಗಿ ಬರೋನು ಸಿಂಹ. ನಿನಗೆ ಯಾರೂ ಬ್ಯಾಕಿಂಗ್ ಇಲ್ವಾ? ಒಳ್ಳೆಯದಾಯಿತು. ನಿನ್ನ ಹಾದಿಯಲ್ಲಿ ನೀನೇ ಸೈನ್ಯ, ನೀನೇ ರಾಜ. ನಿನ್ನ ಕನಸುಗಳು ದೊಡ್ಡದಾಗಿದ್ದಾಗ ನಿನ್ನ ಹೋರಾಟ ಕೂಡ ಅಷ್ಟೇ ಭೀಕರವಾಗಿರಬೇಕು. ದಿನ ಬೆಳಿಗ್ಗೆ ಕನ್ನಡಿ ಮುಂದೆ ನಿಂತಾಗ ನಿನ್ನ ಕಣ್ಣಲ್ಲಿ ಆ ಗೆಲುವಿನ ಹಸಿವು ಕಾಣಬೇಕು. ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಛಲ ನಿನ್ನ ಉಸಿರಾಟದಲ್ಲಿರಬೇಕು. ಯಾರೋ ಅಂದ ಮಾತುಗಳಿಗೆ ತಲೆ ಕೆಡಿಸಿಕೊಳ್ಳಬೇಡ. ಕಾಲು ಎಳೆಯೋ 100 ಜನ ಇರಲಿ, ನಿನ್ನ ಕೈ ಹಿಡಿಯೋಕೆ ನಿನ್ನ ಆತ್ಮವಿಶ್ವಾಸ ಹೊಂದಿದ್ರೆ ಸಾಕು. ನಿನ್ನ ಛಲದ ಮುಂದೆ ಎಂಥ ಕಷ್ಟ ಬಂದರೂ ಅದು ಮಂಡಿಯೂರಿ ನಿಲ್ಲಬೇಕು. ನಿನ್ನ ಸೋಲನ್ನ ಒಪ್ಪಿಕೊಳ್ಳೋಕೆ ಸಾಧ್ಯವೇ ಇಲ್ಲ ಅನ್ನೋ ಲೆವೆಲ್ಗೆ ನಿನ್ನ ಫೋಕಸ್ ಇರಲಿ. ಈಗ ನಿರ್ಧಾರ ಮಾಡು, ನೀನು ಲೈಫ್ ಪೂರ್ತಿ ಒಬ್ಬ ಆರ್ಡಿನರಿ ಪ್ರೇಕ್ಷಕನಾಗಿ ಬೇರೆಯವರ ಯಶಸ್ಸಿಗೆ ಚಪ್ಪಾಳೆ ತಟ್ತಾ ಇರ್ತೀಯಾ, ಅಥವಾ ನಿನ್ನ ಸಾಮ್ರಾಜ್ಯವನ್ನ ಆಳೋ ಗೇಮ್ ಚೇಂಜರ್ ಆಗ್ತೀಯಾ? ಸಮಯ ಕೈಮೀರಿ ಹೋಗ್ತಾ ಇದೆ. ಇವತ್ತೇ ನಿನ್ನ ಯಶಸ್ಸಿನ ಕಡೆಗೆ ಅಗ್ರಸರನಾಗು. ಥಿಂಕ್ ಅಬೌಟ್ ಇಟ್.